ಎಎನ್ಎಂ ನ್ಯೂಸ್ಗೆ ಸ್ವಾಗತ. ತಹಶೀಲ್ದಾರ್ ಕೊಲೆ ಆರೋಪಿಗೆ ಗಲ್ಲು ಶಿಕ್ಷೆಗೆ ಒಳಪಡಿಸಲು ಆಗ್ರಹ. ಪ್ರಾಮಾಣಿಕ ಅಧಿಕಾರಿ ಎಂದು ಹೆಸರಾಗಿದ್ದ ಬಂಗಾರಪೇಟೆ ತಹಶೀಲ್ದಾರ್ ಚಂದ್ರಮೌಳೇಶ್ವರಿ ಅವರನ್ನು ಪೊಲೀಸರ ಎದುರೇ ಚಾಕುವಿನಿಂದ ಹಿಡಿದು ಕೊಲೆ ಮಾಡಿದ ಆರೋಪಿಯ ವಿಚಾರಣೆ ಶೀಘ್ರವಾಗಿ ನಡೆಸಿ ಆರೋಪಿಯನ್ನು ಗಲ್ಲು ಶಿಕ್ಷೆಗೆ ಒಳಪಡಿಸಬೇಕೆಂದು ಇಲ್ಲಿನ ತಾಲೂಕು ಕಂದಾಯ ಇಲಾಖೆ ನೌಕರರ ಸಂಘ ಮತ್ತು ತಾಲೂಕು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಆಗ್ರಹಿಸಿದೆ. ಎರಡು ಸಂಘಟನೆಗಳ ಪದಾಧಿಕಾರಿಗಳು ಸೇರಿದಂತೆ ಎರಡು ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿ ನಗರದ ತಹಶೀಲ್ದಾರ್ ಕಚೇರಿ ಮುಂದೆ ಪ್ರತಿಭಟನಾ ಧರಣಿ ನಡೆಸಿ ತಹಶೀಲ್ದಾರ್ ಡಿ ಹನುಮಂತರಾಯಪ್ಪನವರಿಗೆ ಮನವಿ ಸಲ್ಲಿಸಿದರು. ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಮಾತನಾಡಿದ ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಜನಾರ್ದನ್ ರೆಡ್ಡಿ ಮತ್ತು ಕಂದಾಯ ಇಲಾಖೆಯ ಖಜಾಂಚಿ ಗೋಪಾಲ್ರವರು ಬಂಗಾರಪೇಟೆ ತಾಲೂಕಿನ ಕಾಮಸದ್ರ ಸಮುದ್ರ ಹತ್ತಿರದ ಕಳವಂಚಿ ಗ್ರಾಮದ ಎರಡು ಕುಟುಂಬಗಳ ಮಧ್ಯೆ ಇರುವ ಜಮೀನು ವ್ಯಾಜ್ಯ ವಿಚಾರವಾಗಿ ಸರ್ವೆ ಕಾರ್ಯದ ವೀಕ್ಷಣೆಗಾಗಿ ತಹಶೀಲ್ದಾರ್ ಚಂದ್ರಮೌಳೇಶ್ವರ ಜಮೀನಿಗೆ ತೆರಳಿದ್ದರು. ಜಮೀನು ಸರ್ವೆ ಕಾರ್ಯ ನಡೆಯುತ್ತಿದ್ದಾಗ ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ ನಿವೃತ್ತ ಶಿಕ್ಷಕ ವೆಂಕಟಾಚಲಪತಿ ಏಕಾಏಕಿ ತಹಶೀಲ್ದಾರ್ ಅವರನ್ನು ಚಾಕುವಿನಿಂದ ತಿವಿದು ಕೊಲೆ ಮಾಡಿದ್ದಾರೆ ಎಂದರು. ಈ ಕೊಲೆ ಘಟನೆಯನ್ನು ತೀವ್ರವಾಗಿ ಖಂಡಿಸುವುದಲ್ಲದೆ ಸರ್ಕಾರಿ ನೌಕರರಿಗೆ ಸೂಕ್ತ ಕಾನೂನು ಮುಖಾಂತರ ರಕ್ಷಣೆ ಕೊಡಬೇಕೆಂದು, ಇಂತಹ ಹತ್ಯೆ ಕೊಲೆ ಮಾಡುವಂತಹ ಕೃತ್ಯಗಳಿಗೆ ಸರ್ಕಾರ ಕಠಿಣ ಕಾನೂನು ರೂಪಿಸುವಂತೆ ಅವರುಗಳು ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ತಾಲೂಕು ಪಂಚಾಯತಿ ಇಒ ಮಂಜುನಾಥ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಅಶೋಕ ರೆಡ್ಡಿ, ಕಂದಾಯ ಇಲಾಖೆಯ ಸಂಘದ ಅಧ್ಯಕ್ಷ ಬಿ ಎಂ ಶ್ರೀನಿವಾಸ ರೆಡ್ಡಿ, ಕಾರ್ಯದರ್ಶಿ ಚೇತನ್, ಅಧಿಕಾರಿಗಳಾದ ಅಂಬರೀಶ್, ಗೋಪಾಲ್, ಮಂಜುನಾಥ್, ಮೋಹನ್, ಪೀತಾಂಬರ, ಪ್ರಕಾಶ್, ಸರ್ಕಾರಿ ನೌಕರ ಸಂಘದ ಹಲವಾರು ಪದಾಧಿಕಾರಿಗಳು, ಪಿಡಿಒಗಳು ಸೇರಿದಂತೆ ಮತ್ತಿತರರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ಚಿಂತಾಮಣಿ ಕಂದಾಯ ನೌಕರರ ಸಂಘಕ್ಕೆ ಅಧಿಕಾರಿ ವರ್ಗದವರು ಈ ಬಗ್ಗೆ ಎಲ್ಲರೂ ಹೇಳಿದ್ದಾರೆ, ಬಟ್ ನನಗೆ ಏನಂತ ಹೇಳಿದ್ರೆ ಇದು ಆಗೋಗಿದೆ, ಘಟನೆ ಆಗೋಯ್ತು, ಮುಗೀತು. ಯಾಕಾಯ್ತು ಈ ರೀತಿ? ಈಗ ಅಲ್ಲಿ ಏನು ಅವ್ರೇನು ಕಾರಲ್ಲಿ ಹೋಗ್ಬೇಕಾದ್ರೆ ಆಯ್ತಾ, ಇಲ್ಲ ಒಬ್ಬರೇ ಹೋಗ್ಬೇಕಾದ್ರೆ ಆಗಿಲ್ಲ. ಇಲ್ಲಿ ನಮಗೆ ರಕ್ಷಣೆ ಕೊಡಬೇಕಾಗಿರುವಂಥವರು ಪೊಲೀಸ್ ಇಲಾಖೆ. ಪೊಲೀಸ್ ಇಲಾಖೆಯವರು ಇಲ್ಲದೇ ಇರತಕ್ಕಂಥ ಸಮಯದಲ್ಲಿ ಈ ಘಟನೆ ಆಗಿದ್ದಿದ್ರೆ ನಾವು ಇದನ್ನ ನಾವು ಅಷ್ಟೊಂದು ಇದರ ಪರಿಗಣನೆಗೆ ತಗೋಬಾರ್ದಾಗಿತ್ತು. ಬಟ್ ಪೊಲೀಸ್ ಇಲಾಖೆ ಅಲ್ಲಿ ಇದ್ದುಕೊಂಡು ಅಲ್ಲೇ ಇದ್ರೂ ಸಹ ಈ ಘಟನೆ ನಡೀತು. ಇದು ಯಾಕಾಯ್ತು ಅನ್ನೋದು ಅದೊಂದು ನಮಗೆ ಅದೊಂದು ಪ್ರಶ್ನೆ. ಮತ್ತೆ ಸರ್ಕಾರ ಈಗಾಗಲೇ ಆ ಕುಟುಂಬಕ್ಕೆ ಒಂದು ನೌಕರಿ ಇವೆಲ್ಲ ಏನು ಸಡನ್ ಆಗಿ ಏನು ಹೇಳಿದ್ರು ಇವೆಲ್ಲ ಘೋಷಣೆ ಮಾಡಿದ್ರು. ಇದು ಎಲ್ಲ ಸರ್ಕಾರಗಳು ಮಾಡತಕ್ಕಂಥದ್ದೇ. ಬಟ್ ಸರ್ಕಾರಿ ನೌಕರಿಗೆ ಈ ರೀತಿ ಆಗ್ತಾ ಇರೋದಕ್ಕೆ ಇವುಗಳು ನಿಲ್ಲಿಸೋ ರೀತಿ ಆ ಸರ್ಕಾರಿ ನೌಕರರ ಪರವಾಗಿ ಯಾವ ರೀತಿ ಇವರು ಕಾನೂನುಗಳನ್ನ ರೂಪಿಸ್ತಾರೆ ಅದು ನಮಗೆ ಬೇಕಾಗಿರೋದು. ಎಲ್ಲರೂ ಸತ್ತಿದ ತಕ್ಷಣ ಅವ್ರ ಉದ್ಯೋಗ ಹೊಂದ್ಕೊಡೋದು, ಅವ್ರಿಗೊಂದು ಅಮೌಂಟ್ ಕೊಡೋದು, ಏನು ದಫನ್ ಮಾಡೋದು ಇವೆಲ್ಲ ಮಾಡೋದು ಸಾಮಾನ್ಯ. ಆದರೆ ನಮಗೆ ಸರ್ಕಾರಿ ನೌಕರರಿಗೆ ಯಾವ ರೀತಿ ಕಾನೂನುಗಳು ನೀವು ರೂಪಿಸಿ ನಾವು ನಿರ್ಭಯವಾಗಿ ಕೆಲಸ ಮಾಡಬೇಕು ಇಲ್ಲಿ ಕಚೇರಿಗಳಲ್ಲಿ. ಇದು ಮೊದಲನೇ ಬಾರಿ ಅಲ್ಲ, ಎರಡನೇ ಬಾರಿ ಅಲ್ಲ, ಹಲವಾರು ಬಾರಿ ನಡೀತಾ ಇದೆ. ಅದರಲ್ಲೂ ಎಲ್ಲ ಇಲಾಖೆಗಳು ಕೆಲಸ ಮಾಡ್ತಾ ಇದೆ, ನಾನು ಕೆಲಸ ಮಾಡಲ್ಲ ಅಂತಲ್ಲ, ಅದರಲ್ಲೂ ಎಲ್ಲ ಇಲಾಖೆಗಳಿಗಿಂತ ಹೆಚ್ಚಿನದಾಗಿ ಜವಾಬ್ದಾರಿಯುತವಾಗಿ ಕೆಲಸ ಮಾಡುವಂಥವರು ನಮ್ಮ ಕಂದಾಯ ಇಲಾಖೆಯವರು. 32 ಪ್ರೋಗ್ರಾಮ್ಗಳನ್ನು ಚಾಚು ತಪ್ಪದೆ ನಾವು ಮಾಡ್ತೀರಿ. ಯಾವುದೇ ಒಂದು ಚೂರು ಹೆಚ್ಚು ಕಮ್ಮಿ ಆದಾಗ
ನೀವು ನಮ್ಗೆ ಒಂದು ಅಮಾನತ್ ಅಂತ ಶಿಕ್ಷೆ ಕೊಡ್ತೀರಾ, ಇನ್ನೊಂದು ಎಲ್ಲ ಕಾನೂನು ರೂಪಿಸ್ತೀರಾ. ಆದ್ರೆ ನಮ್ಗಿಲ್ಲಿ ತೊಂದರೆ ಆಗ್ಬೇಕಾದ್ರೆ ಯಾವ ಕಾನೂನು ಬೇರೆಯವರಿಂದ ನಮ್ಗೆ ಒಂದು ದೌರ್ಜನ್ಯ ಇದ್ದಾಗಲಿ, ನಮ್ಮ ಮೇಲೆ ದೌರ್ಜನ್ಯ ದಬ್ಬಾಳಿಕೆಯಿಂದ ನಡ್ಕೊಳ್ಳೋಂತ ರೀತಿ ಆಗ್ಲಿ, ಈ ರೀತಿ ಮ್ಯಾನ್ಹ್ಯಾಂಡ್ ಆಗೋ ರೀತಿ ಆದಾಗ ಇವುಗಳಿಗೆ ನೀವ್ ಏನ್ ಕಠಿಣ ಕ್ರಮಗಳನ್ನ ನಮ್ಗೆ ಕಾನೂನಿನಲ್ಲಿ ನಮ್ಗೆ ರೂಪಿಸ್ಕೊಡ್ತೀರಾ? ತಾಲೂಕು ದಂಡಾಧಿಕಾರಿಗಳಿಗೆ ಈ ತರ ರಕ್ಷಣೆ ಇಲ್ಲದೆ ಹೋದ್ರೆ ಇನ್ನು ಮತ್ತೆ ಬೇರೆ ಯಾವ ಇಲಾಖೆಗಳಿಗೆ ರಕ್ಷಣೆ ಕೊಡ್ತಾರೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಸರ್ಕಾರಿ ನೌಕರಿಗೆ ರಕ್ಷಣೆ ಕೊಡೋದಕ್ಕೋಸ್ಕರ ಆದ್ರೂ ಎಲ್ಲ ದುಡಿಬೇಕಂತ ಹೇಳ್ಬಿಟ್ಟು ನಮ್ಮ ಸರ್ಕಾರಿ ನೌಕರರಿಗೆ ಕೇಳ್ಕೊಂತ ಇದೀವಿ. ಸಂಘಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ ಸರ್, ಏನು ಈ ದಿನ ನಮ್ಮ ಇಒ ಸಾಹೇಬ್ರು ಹೇಳಿದಂಗೆ ಬಂಗಾರಪೇಟೆ ತಾಲೂಕಿನ ದಕ್ಷ ಆಡಳಿತ ಅಧಿಕಾರಿ ಆಗಿರುವಂತಹ ತಹಶೀಲ್ದಾರ್ ಚಂದ್ರಮೌಳೇಶ್ವರ ಹತ್ಯೆ, ಅದು ಆಡಗಳೇ ಒಬ್ಬ ತಾಲೂಕು ದಂಡಾಧಿಕಾರಿಗಳನ್ನ ಹತ್ಯೆ ಮಾಡಿದಾರೆ ಅಂದ್ರೆ ಇನ್ನು ಸಾಮಾನ್ಯ ಜನರಿಗೆ ಯಾವ ರೀತಿ ರಕ್ಷಣೆ ಇರುತ್ತೆ ಅಂತ ನಾವು ಇವತ್ತು ಯೋಚನೆ ಮಾಡುವಂತ ಪರಿಸ್ಥಿತಿ ಉಂಟಾಗ್ತಾ ಇದೆ. ನಾವು ನಮ್ಮ ತಾಲೂಕಲ್ಲಿ ನೋಡ್ಕೊಂಡು ಬಂದಿದೀವಿ, ಏನು ಇವತ್ತು ಕಚೇರಿಗಳಲ್ಲಿ ಬಂದು ಸಾರ್ವಜನಿಕರು ಕಾನೂನು ರೀತಿ ಇದೆ ಹೇಳಿದ್ರು ಸಾಹೇಬ್ರು, ಸಂವಿಧಾನ ಒಂದು ಸೃಷ್ಟಿ ಮಾಡಿದೆ ಮೆಟ್ಲು ನ್ಯಾಯ ಧರಿಸ್ಕೊಳ್ಳಕ್ಕೆ ಮೆಟ್ಲುಗಳನ್ನ ಹಾಕೊಟ್ಟಿದ್ದು ಸಂವಿಧಾನದಲ್ಲಿ ಹಕ್ಕಿದೆ, ಆ ರೀತಿ ಪಡೆಯಲಿ. ಈ ರೀತಿ ಹತ್ಯೆ ಮಾಡಿ ಅವ್ರನ್ನ ಸಾಯಿಸಿ ಕಾನೂನು ಪಡೆಯುವುದು ಅದು ಒಳ್ಳೆತನವಲ್ಲ. ಇದು ಇವತ್ತು ಇಡೀ ಭಾರತ ದೇಶದಲ್ಲಿ ನಮ್ಮ ಕರ್ನಾಟಕದಲ್ಲಿ ಏನು ಇವತ್ತು ತಹಶೀಲ್ದಾರನನ್ನ ಹತ್ಯೆ ಮಾಡಿರೋದು ವಿರೋಧಿಸಿ ಇಡೀ ಭಾರತದಂತ ಎಲ್ಲ ನೌಕರರು ವಿರೋಧ ವ್ಯಕ್ತಪಡಿಸ್ತಾ ಇದ್ದೀವಿ. ಇನ್ನು ಮುಂದೆ ಏನು ಇವತ್ತು ಹತ್ಯೆ ಮಾಡಿದರೆ ಅವರಿಗೆ ಯಾವುದೇ ಮುಲಾಜಿಲ್ಲದೆ ಕಠಿಣವಾದಂಥ ಏನು ಶಿಕ್ಷೆ ಸಿಗುತ್ತೆ ಸುಲಭವಾಗಿ ನಾವು ಗೊತ್ತಿದೆ ಎಲ್ಲರೂ, ಬೇಲ್ ಸಿಗ್ಬಿಡುತ್ತೆ ಮತ್ತೆ ನಾವು ಬಂದು ಆರಾಮಾಗಿ ಓಡಾಡ್ಬೋದು ಅನ್ನೋಂಥ ಮಟ್ಟಕ್ಕಿದೆ. ಸಾಹೇಬ್ ಇವರು ಮುಖ್ಯಮಂತ್ರಿ ಸಾಹೇಬ್ಗಳು ಆಲ್ರೆಡಿ ಭರವಸೆ ಕೊಟ್ಟಿದ್ದಾರೆ ಅವರಿಗೆ ಏನು ಫ್ಯಾಮಿಲಿಗೆ ಅಂತ 25 ಲಕ್ಷ ಮತ್ತು ಒಬ್ಬ ನೌಕರ ಉದ್ಯೋಗ ಕೊಡ್ತೀವಿ ಅಂತ ಈಗಲೇ ಮುಖ್ಯಮಂತ್ರಿಯವರು ಆದೇಶ ಹೊರಡಿಸಿದ್ದಾರೆ. ಆದರೆ ಇನ್ನೂ ಇವತ್ತು ಕೊರೋನಾ ಇರುವಂಥ ಸಮಯದಲ್ಲಿ ಒಬ್ಬ ತಹಶೀಲ್ದಾರ್ ದಕ್ಷತೆಯಿಂದ ಬಂಗಾರಪೇಟೆ ತಾಲೂಕಲ್ಲಿ ಕೊರೋನಾ ಬಗ್ಗೆ ಮತ್ತು ಸಾರ್ವಜನಿಕರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ಕರ್ತವ್ಯ ನಡೆಸ್ತಾ ಇದ್ದಾರೆ. ಅವ್ರಿಗೆ ಇನ್ನೂ ಏನು ಕೊರೋನಾ ಸಾವಿಗೆ ಯಾರು ಹೇಳ್ತಾರೆ ನೌಕರರು 50 ಲಕ್ಷ ಅಂತ ಅನೌನ್ಸ್ ಮಾಡಿದ್ದಾರೆ, ಇನ್ನೂ ಒಂದು 25 ಲಕ್ಷ ಕೊಡೋದಕ್ಕೆ ನಾವು ನಮ್ಮ ಮುಖ್ಯಮಂತ್ರಿಗಳು ಮನವಿ ಮಾಡ್ತೀವಿ. ಮತ್ತು ಇಂಥ ಘಟನೆಗಳು ಯಾವುದೇ ಕಾರಣಕ್ಕೂ ಕಾಲ ಎಳೆಯದಂತೆ ಅವಕಾಶ ಮಾಡದಂತೆ ಕಟ್ಟುನಿಟ್ಟಿನ ಕಾನೂನನ್ನು ಇವತ್ತು ರೂಪಿಸದೇ ಇದ್ದರೆ ಮುಂದಿನ ದಿನಗಳಲ್ಲಿ ಸರ್ಕಾರ ನೌಕರರು ನಿರ್ಭಯವಾಗಿ ಕೆಲಸ ಮಾಡೋದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ದಯವಿಟ್ಟು ಏನು ಇವತ್ತು ನಮ್ಮ ಸರ್ಕಾರ ಇದೆ ಕಠಿಣವಾದಂಥ ಶಿಕ್ಷೆ ತಗೊಂಡು ಬರಬೇಕು. ಅವರು ನೌಕರರು ತಪ್ಪೇ ಮಾಡಿದರೆ ಅದಕ್ಕೆ ಸೊಲ್ಯೂಷನ್ ಇದೆ, ಕರ್ತವ್ಯ ಏನು ಮೇಲಧಿಕಾರಿಗಳಿದೆ ಅವ್ರಿಗೂ ರೈಟ್ಸ್ ಇದೆ. ಅಧಿಕಾರಿಗಳು ತಪ್ಪು ಮಾಡಿದಾಗ ಅವ್ರಿಗೂ ರೈಟ್ಸ್ ಇದೆ, ರೈಟ್ಸ್ ಮುಖಾಂತರ ಹೋಗಲಿ, ಬರೀ ಹತ್ಯೆ ಮಾಡಿದ್ರೆ ರೈಟ್ಸ್ ಅಲ್ಲ ಅದು. ಆದ್ದರಿಂದ ದಯವಿಟ್ಟು ಇವತ್ತೇನು ನಮ್ಮ ಬಂಗಾರಪೇಟೆ ತಹಶೀಲ್ದಾರನ್ನ ಹತ್ಯೆ ಮಾಡಿದಾರೋ ಅವ್ರನ್ನ ಗಲ್ಲು ಶಿಕ್ಷೆ ವಿಧಿಸೋವರೆಗೂ ನಮ್ಮ ಇಡೀ ಕರ್ನಾಟಕದಲ್ಲಿ ಇವತ್ತು ನಮ್ಮ ರಾಜ್ಯ ಕೇಂದ್ರ ಸಂಘದ ಆದೇಶದಂತೆ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತು ಕೇಂದ್ರ ಸಂಘದಲ್ಲಿಯೂ ಸಹ ಇವತ್ತು ಧರಣಿ ಹಮ್ಮಿಕೊಂಡಿದ್ದೀವಿ. ಅವರಿಗೆ ನ್ಯಾಯಯುತವಾಗಿ ಏನು ಶಿಕ್ಷೆ ಆಗಬೇಕು, ಜೊತೆಗೆ ಇವಾಗ ಕರ್ತವ್ಯ ನಿರ್ವಹಿಸ್ತಾ ಇರುವಂಥ ಎಲ್ಲ ನೌಕರಿಗೂ ರಕ್ಷಣೆ ಕೊಡೋದಕ್ಕೆ ಕಠಿಣವಾದಂಥ ಕಾನೂನನ್ನು ತರಬೇಕು ಅಂತ ನಮ್ಮ ಸಂಘದ ವತಿಯಿಂದ ತಹಶೀಲ್ದಾರ್ ಅವರಿಗೆ ಮನವಿ ಮುಖಾಂತರ ನಾವು ಗವರ್ನರ್ ರಾಜ್ಯಪಾಲರಿಗೆ ಸಲ್ಲಿಸ್ತಾ ಇದ್ದೀವಿ. ದಿನಾಂಕ 9/7/2020 ಏನು ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ತಹಶೀಲ್ದಾರಾದಂಥ ಶ್ರೀ ಡಿ ಕೆ ಚಂದ್ರಮೌಳೇಶ್ವರ ಅವರು ಸರ್ವೆ ಕಾರ್ಯಕ್ಕೆ ಹೋಗಿದ್ದಾಗ ಸುಮಾರು ದಿನಗಳಿಂದ ಪೆಂಡಿಂಗ್ ಆಗಿದ್ದಂಥ ಕೇಸನ್ನು ಇತ್ಯರ್ಥಪಡಿಸಲು ಮಾನ್ಯ ಉಪವಿಭಾಗಾಧಿಕಾರಿಗಳ ಆದೇಶದಂತೆ ಅವರು ಸರ್ವೆ ಕಾರ್ಯ ನಿರ್ವಹಿಸುವಂತಹ ಸಂದರ್ಭದಲ್ಲಿ ಒಬ್ಬ ಕುಖ್ಯಾತ ಅವನು ಮನುಷ್ಯನೇ ಅಲ್ಲ, ಮನುಷ್ಯನ ಗುಣನೂ ಇರಲಿಲ್ಲ ಅಂತ ಒಬ್ಬ ಘೋರ ಅಪರಾಧಿ ಅಂತ ಹೇಳ್ಬೇಕು ಅವನಿಗೆ. ಅಂಥ ವ್ಯಕ್ತಿ ಮಾನ್ಯ ತಹಶೀಲ್ದಾರ್ಗೆ ಕನ್ನಿಂಗಾಗಿ ಮೋಸ ಮಾಡಿ ಅವನ ಹಾವಭಾವಗಳನ್ನು ನೋಡಿದಾಗ ಜಸ್ಟ್ ಕಾಮನ್ ಸೆನ್ಸ್ ಇದ್ದಿದ್ದರೆ ಅವನ್ನ ಹಿಡಿಬೋದಾಗಿತ್ತು.
ಯಾಕೆ ಅಂತಂದ್ರೆ ನಾವು ಕೆಲವು ಮಾಧ್ಯಮಗಳ ಮುಖಾಂತರ ನೋಡಿದಾಗ ಆ ಚೀಲ ಇತ್ತಲ್ಲ ಪ್ಲಾಸ್ಟಿಕ್ ಚೀಲ, ಆ ಚೀಲ ಕೆಳಗಡೆ ಒಳಗಡೆ ಯಾವುದೋ ಒಂದು ತೂಕವಾದಂತ ಭಾರವಾದಂತ ವಸ್ತು ಇದೆ ಅಂತ ಅನ್ಸುತ್ತೆ, ಭಾಸ ಆಗ್ತಾರೆ. ಅದು ಯಾಕೆಂದ್ರೆ ನಾವು ನಿಲ್ಕೊಂಡು ಓಡಾಡ್ತಾನೆ ಇಲ್ಲ, ಅಲ್ಲಿ ಏನು ಬರೀ ಪೇಪರ್ ಆಗಿದ್ರೆ ಆ ಪೇಪರ್ ನಿಮ್ಗೆ ಗ್ರೌಂಡ್ ಹೊಡಿಬೇಕಾಯ್ತು ಅಥವಾ ಇದಾಗಬೇಕಾಯ್ತು. ಆದ್ರೆ ಅವ್ನಿಗೆ ಅದನ್ನ ಸೇಫ್ ಆಗಿ ಇಟ್ಕೊಂಡ ಮೂಲೆ ಒಳಗೆ ಅದು ಕಾಣ್ತಾ ಇತ್ತು. ಅದು ಅಬ್ಸರ್ವ್ ಮಾಡಿದ್ರೆ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದ್ರೆ ಕಾಣುತ್ತೆ. ಅದೊಂದು ಇದನ್ನ ನಮ್ಮ ಕಾಮನ್ ಆಗಿ ಅದನ್ನ ಸ್ವಲ್ಪ ಕಾಮನ್ ಸೆನ್ಸ್ ಯೂಸ್ ಮಾಡಿದ್ರೆ ಅವನ ಪಾಠನೇ ಇರ್ಬೋದಾಯ್ತು. ಒಬ್ಬ ಅಮೂಲ್ಯ ಜೀವಿನ ಒಬ್ಬ ಇಷ್ಟವಂತ ತಹಸೀಲ್ದಾರ್, ಒಬ್ಬ ಮೃದು ಸ್ವಭಾವದ ತಹಸೀಲ್ದಾರ್, ಅದು ಒಳ್ಳೆ ಹೆಸರು ಮಾಡಿದಂತಹ ತಹಸೀಲ್ದಾರ್ನ ಇವತ್ತು ಬೆಳಿಗ್ಗೆ ಡಿ ಸಿ ಆಫೀಸ್ ಎಲ್ಲ ಓಡಾಡಿ ಅವರು ಕರ್ತವ್ಯ ನಿರ್ವಹಿಸುವಂತಹ ಸಂದರ್ಭದಲ್ಲಿ ಇಲ್ಲಿ ಗೌರವವಾಗಿ ಅವ್ರನ್ನ ಹತ್ಯೆ ಮಾಡಿದಂತೂ ನಾನು ವೈಯಕ್ತಿಕವಾಗಿ ಹಾಗೂ ತಾಲೂಕು ಆಡಳಿತ ಪರವಾಗಿ ಅತ್ಯಂತ ಗೌರವವಾಗಿ ಅದನ್ನು ನಾನು ವಿರೋಧಿಸ್ತೇನೆ. ತುಮಕೂರು ಜಿಲ್ಲೆಯ ಜಿಲ್ಲೆಯವರಾಗಿದ್ದು ಅದು ನಮ್ಮ ಜಿಲ್ಲೆಯವರೇ ಆಗಿದ್ದು ಅವರು ನಿನ್ನೆ ಸುನೀರಿಗೆ ಬಂದು ಕೊಲೆಗೀಡಾಗಿರುವುದು ತೀರ ಜನಘೋರ ಅಪರಾಧ. ಅಂಥ ವ್ಯಕ್ತಿಗೆ ಇಬ್ಬರನ್ನು ಕಾನೂನಿನಲ್ಲಿ ಅವರಿಗೆ ಗಲ್ಲಿಗೇರಿಸಬೇಕು, ಗಲ್ಲಿಗೇರಿಸಿ ಅವ್ರಿಗೆ ಶಿಕ್ಷೆ ಕೊಡಬೇಕು, ಅವ್ರ ಆತ್ಮಕ್ಕೆ ಅವಾಗಲೇ ಶಾಂತಿ ಸಿಗಬೇಕು. ಇಂಥ ಸಂದರ್ಭದಲ್ಲಿ ಸರ್ಕಾರಿ ಅಧಿಕಾರಿಗಳು ಯಾರೇ ಆಗಿರಲಿ, ಯಾವುದೇ ಇಲಾಖೆಯಲ್ಲಾಗಿರಲಿ, ಕರ್ತವ್ಯ ನಿರ್ವಹಿಸುವ ಸಂದರ್ಭದಲ್ಲಿ ಸರ್ಕಾರಿ ನೌಕರರಿಗೆ ಅವ್ರದೇ ಆದಂತಹ ಒಂದು ಫ್ಯಾಮಿಲಿ ಇರುತ್ತೆ, ಅವ್ರು ನಂಬ್ಕೊಂಡಿರೋಂತಹ ರಕ್ತ ಸಂಬಂಧಿಗಳಿರ್ತಾರೆ, ಸಮಾಜ ಇರುತ್ತೆ, ಬಂಧು ಬಳಗ ಇರ್ತಾರೆ, ಸ್ನೇಹಿತರು ಇರ್ತಾರೆ. ಆದರೂ ಸಹ ಅಂಥವನ್ನೆಲ್ಲರೂ ಬಿಟ್ಟು ನಾವು ಕರ್ತವ್ಯ ನಿರ್ವಹಿಸುವಂಥ ಸಂದರ್ಭದಲ್ಲಿ ಕೆಲವು ಕುಖ್ಯಾತ ಜನರು ಅಪರಾಧ ಮನೋಭಾವ ಉಳ್ಳವಂಥವ್ರು